See guys, 2017 BCom 7 marks ke kodidare. First question on kodtini. Calculate borrowing cost in case of Indraprastha Company Limited. 30 crores arranged by 12% per annum debentures payable after 10 years. 10 crores by 12 years loan SBI and 10 crores from Indian Bank. The SBI interest rate is 14% and Indian Bank interest rate is 16% per annum. Debentures repayable at 10% premium. The cost of issue of debentures is 22 lakhs. The service charges for SBI loan is 8%. Alli Indian Bank matra navu yaruguno consultation fees agli okay. Avuda hagadre first computation of borrowing cost bandaga first one interest on on 12% debentures 12% debentures just upon the 30 crores into s percent to 12% per annum 36 lakh rupees barutha. Correct me if I'm wrong. Yes, sir. Is it correct or 3 crores 60 lakhs? Sir? 3 crores 60 lakhs. Andre, one worship ke, 3 koti 60 lakhs rupayagalashtu batti ne kodabeku. Okay na? Hagene, idralli B point. Amortization of premium redemption premium enido redemption premium andre avanatra 10 varshakke anta public hatra 30 crore rupay tagondidivalva avrge 10 varsha aadmelinda yen anta heltadi 10% jaasti kodti andre 33 crore kodtivi 30 ಕೋಟಿ ಜಾಗದಲ್ಲಿ ಎಷ್ಟು ಕೊಡ್ತೀವಿ 33 ಕೋಟಿ ಕೊಡ್ತೀವಿ ಅಂತ ಹೇಳ್ತಾರೆ ಹಾಗಾದ್ರೆ 30 ಕ್ರೋರ್ಸ್ ಮೇಲೆ 10% 3 ಕೋಟಿ ಕರೆಕ್ಟಾ ಇದು 10 ವರ್ಷಕ್ಕೆ ಬೀಳೋ ಅಂತ ಖರ್ಚು ಕರೆಕ್ಟಾ ಹಾಗಾದ್ರೆ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ ಎಕ್ಸ್ಟ್ರಾ ಅಂದ್ರೆ 30 ಲಕ್ಷ ಆಗುತ್ತೆ ಕರೆಕ್ಟ್ ಏನಪ್ಪ ಹಾಗೆ ಈ ಡಿಬೆಂಚರ್ಸ್ ನ ಇಶ್ಯೂ ಮಾಡಬೇಕಾದ್ರೆ ಲೋನ್ ತಗೊಳ್ಬೇಕಾದ್ರೆ ಓಕೆನಾ ಅಥವಾ ದುಡ್ಡು ತಗೊಳ್ಬೇಕಾದ್ರೆ ಪಬ್ಲಿಕ್ ಇಂದ ನಮಗೆ 22 ಲಕ್ಷ ರೂಪಾಯಿ ಖರ್ಚಾಗಿದೆ ಅಡ್ವರ್ಟೈಸ್ಮೆಂಟ್ ಗೆ ಮತ್ತೆ ಬ್ರೋಕರ್ಸ್ ಗೆ ಅಂಡರ್ ರೈಟರ್ಸ್ ಗೆ ಕಮಿಷನ್ ಕೊಡೋದಕ್ಕೆ ಎಲ್ಲ ಸೇರಿ 22 ಲಕ್ಷ ರೂಪಾಯಿ ಖರ್ಚಾಗಿದೆ ಅದನ್ನ ಅಮಾರ್ಟೈಸೇಷನ್ ಆಫ್ ಫೈನಾನ್ಸಿಂಗ್ ಕಾಸ್ಟ್ ಅಥವಾ ಇಶ್ಯೂಯಿಂಗ್ ಕಾಸ್ಟ್ ಅಂತಾನು ಹೇಳ್ತೀವಿ ಇಶ್ಯೂಯಿಂಗ್ ಕಾಸ್ಟ್ ಅಂತಾನು ಹೇಳ್ತೀವಿ 22 ಲಕ್ಷ ರೂಪಾಯಿ ಎಷ್ಟು ವರ್ಷಕ್ಕೆ ಖರ್ಚಾಗ್ತಾ ಇದೆ 10 ವರ್ಷಕ್ಕೆ ಅದಕ್ಕೆ 2,20,000 ರೂಪಾಯಿ ಖರ್ಚಾಗುತ್ತೆ ಅಲ್ಲಿಗೆ ಒಟ್ಟು ಡಿಬೆಂಚರ್ಗೆ 30 ಕೋಟಿ ತಗೊಂಡ್ರೆ ಒಂದು ವರ್ಷಕ್ಕೆ ನಾವು ಎಷ್ಟು ಬಡ್ಡಿ ಕಟ್ಟಬೇಕಾಗುತ್ತೆ ಅಂದ್ರೆ 3,92,20,000 ರೂಪಾಯಿ ಕಟ್ಟಬೇಕಾಗುತ್ತೆ ಎಷ್ಟು 3,92,20,000 ಎರಡನೇ ಪಾಯಿಂಟ್ ನೋಡೋಣ ಲೋನ್ ಯಾರ ಹತ್ರ ತಗೊಂಡಿರೋದು ಎಸ್ಬಿಐ ಅಂತ ಇಂಟ್ರೆಸ್ಟ್ ಆನ್ ಎಸ್ಬಿಐ ಹೌದಾ ಎಷ್ಟು ತಗೊಂಡಿದೀವಿ 10 ಕ್ರೋರ್ಸ್ into 14% ಗೆ 1,40,00,000 ರೂಪೀಸ್ ಆಗುತ್ತೆ ಹಾಗೇನೆ ಇವರಿಗೆ ಏನ್ ಕೊಡ್ತಾ ಇದೀವಿ ಸರ್ವಿಸ್ ಚಾರ್ಜಸ್ ಸೊ ಅಮಾರ್ಟೈಸೇಷನ್ ಆಫ್ ಸರ್ವಿಸ್ ಚಾರ್ಜಸ್ 8% ಆನ್ ಲೋನ್ ಅಮೌಂಟ್ ಅಂತೆ ಅಂದ್ರೆ 10 ಕ್ರೋರ್ಸ್ ಮೇಲೆ 8% ಎಷ್ಟಪ್ಪ ಬರುತ್ತೆ 80 ಲ್ಯಾಕ್ ರುಪೀಸ್ ಬರುತ್ತೆ
ಎಷ್ಟು ವರ್ಷಕ್ಕೆ ಲೋನ್ ತಗೊಂಡಿರೋದಂತೆ? 12 ವರ್ಷಕ್ಕೆ. ಹಾಗಾದ್ರೆ ಎಷ್ಟು ಬರುತ್ತೆ ಖರ್ಚು ಒಂದು ವರ್ಷಕ್ಕೆ? ಎಷ್ಟು? 6,66,667. ಓಕೆನಾ? ಟೋಟಲ್ ಆಗಿ 1,46,66,667. ಕ್ಲಿಯರಾ? ನೆಕ್ಸ್ಟ್ ಲಾಸ್ಟ್ ಒನ್, 10 crores ಫ್ರಮ್ ಇಂಡಿಯನ್ ಬ್ಯಾಂಕ್. ಇಂಟ್ರೆಸ್ಟ್ ಆನ್ ಇಂಡಿಯನ್ ಬ್ಯಾಂಕ್ ಲೋನ್. ಇಂಡಿಯನ್ ಬ್ಯಾಂಕ್ ಲೋನ್ 10 crores ಇಂಟು 16%. ಕರೆಕ್ಟಾ? ಇವ್ರ ಹತ್ರ 10 crore ತಗೊಳ್ತಾ ಇದೀವಿ, ಬಟ್ ಬಡ್ಡಿ ರೇಟ್ ಎಷ್ಟು? 16% ವರ್ಷಕ್ಕೆ ಎಷ್ಟು ಬರುತ್ತೆ? 1,60,00,000 ರುಪೀಸ್ ಬರುತ್ತೆ. ಕರೆಕ್ಟ್ ಏನಪ್ಪ? 1,60,00,000. ಓಕೆನಾ? ಇನ್ನೇನು ಇಲ್ಲ ಅಲ್ವಾ? ಇನ್ನೆಲ್ಲ ಆಗಿದೆ. ಯಾಕೆಂದ್ರೆ ಇಂಡಿಯನ್ ಬ್ಯಾಂಕ್ ಹತ್ರ ಸಾಲ ತಗೊಳ್ಬೇಕಾದ್ರೆ ಬ್ಯಾಂಕ್ ನೋರೆ ಅವರೇ ಕರೆದು ಪಾಪ ಸಾಲ ಕೊಟ್ಟವ್ರೆ. ಆದ್ರೆ ಇಲ್ಲಿ ನೋಡಿ 16% ಹಾಕೋನೆ. ಅರ್ಥ ಆಗ್ತಿದ್ಯಾ? ಇವನ್ಗೂ ಇವನ್ಗೂ 2% ಜಾಸ್ತಿ ಆಯ್ತು, ಹೌದಾ? ಇಲ್ಲೂ ಇಲ್ಲೂ ಕಂಪೇರ್ ಮಾಡಿದ್ರೆ 4% ಜಾಸ್ತಿ ಆಯ್ತು. ಅದಕ್ಕೆ ಇವನು ರೇಟ್ ಆಫ್ ಇಂಟ್ರೆಸ್ಟ್ ಚಪ್ಪಡಿ ಕಲ್ಲಿ ಹಿಡಿದಿದ್ದಾನೆ. ಇವನು ಇಶ್ಯೂಯಿಂಗ್ ಕಾಸ್ಟ್ ಬರ್ತಾ ಇದೆ, ಹಾಗೆ ರಿಡೆಂಪ್ಷನ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾನೆ. ಅರ್ಥ ಆಗ್ತಿದ್ಯಾ? ಆಲ್ ಆಫ್ ಯು ಗಾಟ್ ಇಟ್? ನೋಡಿ, ಒಂದು ಎಲ್ಲಾದ್ರೂ ಒಂದ್ ಕಡೆ ರಿಲ್ಯಾಕ್ಸೇಷನ್ ಕೊಟ್ರೆ ಇನ್ನೊಂದ್ ಕಡೆ ಏನ್ ಮಾಡಿರ್ತಾನೆ? ಕವರ್ ಮಾಡ್ಕೊಂಡಿರ್ತಾನೆ. ಅರ್ಥ ಆಗ್ತಿದ್ಯಾ? ಸೊ ಯಾವುದೇ ಫೈನಾನ್ಶಿಯಲ್ ಇನ್ಸ್ಟಿಟ್ಯೂಷನ್ ಆಗ್ಲಿ, ಅವ್ರು ಪ್ರಾಫಿಟ್ ಗೆ ರನ್ ಮಾಡೋದು ತಾನೆ. ಏನ್ ಲಾಸ್ ಮಾಡ್ಕೊಳಕ್ ಆಗುತ್ತಾ? ಸರ್, ಇವರು 12% ಕೊಡ್ತಾರ, ನೀವು 12% ಕೊಡಿ ಅಂತ ಹೇಳಿದ್ರೆ ಆಯ್ತು, ನೀವು ಬ್ರೋಕರ್ ಮುಖಾಂತರ ಬನ್ನಿ, ಅವನಿಗೊಂದು 8 lakh 6 lakh ಜಾಸ್ತಿ ಕೊಡ್ತಿರತಾನೆ. ಅದು ಸೇರಿಸಿದ್ರೆ ಎಷ್ಟಾಯ್ತು? ಅಷ್ಟೇ ಬರುತ್ತೆ ರೀ, ಕೊಡ್ರಿ ಅಂತ ಹೇಳ್ತೀನಿ. ಅರ್ಥ ಆಯ್ತಾ? ಈಗ ಟೋಟಲ್ ಮಾಡೋಣ. ಟೋಟಲ್ ಮಾಡಿದ್ರೆ ₹6,98,86,667. ಕರೆಕ್ಟಾ? ಇದನ್ನ ಬಾರೋಯಿಂಗ್ ಕಾಸ್ಟ್ ಅಂತ ಹೇಳ್ತೀವಿ. ಈಗ ಈ ಪಾಯಿಂಟ್ ಜೊತೆಗೆ ನೆಕ್ಸ್ಟ್ ಪ್ರಾಬ್ಲಮ್ ಯೂಸ್ ಆಗ್ಲಿ ಅಂತ ಹೇಳಿ ಎಲ್ರು ನೋಡ್ತಾ ಇದ್ದೀರಪ್ಪ, ಇನ್ನೊಂದು ಪಾಯಿಂಟ್ ಹೇಳ್ಕೊಡ್ತೀನಿ. ಏನದು ಅಂದ್ರೆ, ಕ್ಯಾಲ್ಕುಲೇಷನ್ ಆಫ್ ವೇಟೆಡ್ ಆವರೇಜ್ ಓಕೆನಾ ಬಾರೋಯಿಂಗ್ ಕಾಸ್ಟ್. ವೇಟೆಡ್ ಆವರೇಜ್ ಬಾರೋಯಿಂಗ್ ಕಾಸ್ಟ್. ಸರ್, ವೇಟೆಡ್ ಆವರೇಜ್ ಅಂದ್ರೆನಪ್ಪ ಅಂದ್ರೆ ಆವರೇಜ್ ಬಾರೋಯಿಂಗ್ ಕಾಸ್ಟ್ ಎಷ್ಟು ಬರುತ್ತೆ? ಒಬ್ಬನ ಹತ್ರ 12, ಇನ್ನೊಬ್ಬನ ಹತ್ರ 14, ಇನ್ನೊಬ್ಬನ ಹತ್ರ 16, ಒಬ್ಬನಿಗೆ ಬ್ರೋಕರೇಜ್ ಕೊಟ್ಟಿದ್ದೀರಾ, ಇಶ್ಯೂ ಆಗಿದೆ, ಇವೆಲ್ಲ ಆಗಿದೆ. ಹಾಗಾದ್ರೆ ಆವರೇಜ್ ಆಗಿ ಎಷ್ಟು ಬರುತ್ತೆ ಅಂತ ನೋಡ್ಬೇಕು. ಆವರೇಜ್ ಆಗಿ ಎಷ್ಟು ಬರುತ್ತೆ ಅಂದ್ರೆ, ಇದಕ್ಕೆ ಟೋಟಲ್ ಬಾರೋಯಿಂಗ್ ಕಾಸ್ಟ್ ಏನಿದು, ಟೋಟಲ್ ಬಾರೋಯಿಂಗ್ ಕಾಸ್ಟ್ ಡಿವೈಡೆಡ್ ಬೈ ಟೋಟಲ್ ಬಾರೋಡ್ ಲೋನ್ ಅಥವಾ ಟೋಟಲ್ ಬಾರೋಯಿಂಗ್ಸ್. ಟೋಟಲ್ ಬಾರೋಯಿಂಗ್ ಕಾಸ್ಟ್ ಡಿವೈಡೆಡ್ ಬೈ ಟೋಟಲ್ ಬಾರೋಯಿಂಗ್ಸ್. ಈಗ ಟೋಟಲ್ ಕಾಸ್ಟ್ ಎಷ್ಟಾಗಿದೆ? 6,98,86,667 ಡಿವೈಡೆಡ್ ಬೈ 50 crores. ಕರೆಕ್ಟಾ? ಇಂಟು 100. ಹೇಳ್ತೀರಾ ಯಾರಾದ್ರೂ ಎಷ್ಟು ಪರ್ಸೆಂಟೇಜ್ ಬರುತ್ತೆ ಅಂತ? ₹34.ಚೇಂಜ್ ಎಲ್ಲ ಬರುತ್ತೆ. ಇಲ್ಲ, ಅಷ್ಟೊಂದು ಬರಲ್ಲ. ಎಷ್ಟು ಬರುತ್ತಪ್ಪ? 13.97% ನೋಡಿ ಆವರೇಜ್ ಆಗಿ. ಸರ್ ಕೇಳಿಸ್ಕೊಡಿ, ಆವರೇಜ್ ಆಗಿ 50 crore ಸಾಲ ತಗೊಂಡ್ರೆ ನೀವು 13.97% ಅಷ್ಟು ಬಡ್ಡಿ ಕಟ್ಟಬೇಕಾಗುತ್ತೆ ಅಥವಾ ಖರ್ಚು ಬರುತ್ತೆ. ಅರ್ಥ ಆಯ್ತಾ ಎಲ್ಲರಿಗೂ? ದಯವಿಟ್ಟು ಬರ್ಕೊಡಿ.